ನಮಸ್ಕಾರ ಗೆಳೆಯರಿ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ಯಾವೆಲ್ಲ ಷೇರುಗಳನ್ನ ನಾವು ಫೋಕಸ್ ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳೋ ಅಂತ ಪ್ರಯತ್ನ ಮಾಡೋಣ. ಹಲವಾರು ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ ಗಳು ಬಂದಿದ್ದಾವೆ, ಎಲ್ಲನೂ ಕೂಡ ಒಂದೊಂದಾಗಿ ತಿಳ್ಕೊಳ್ಳೋಣ. ವಿಡಿಯೋನ ಪೂರ್ತಿ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ, ಇದರ ನಂತರ ನಿಮಗೆ ಡಿಸಿಷನ್ ತಗೊಳ್ಳಿಕ್ಕೆ ಹೆಲ್ಪ್ ಆಗ್ಬಹುದು. ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ, ಇಲ್ಲಿ ಕವರ್ ಮಾಡ್ತಿರೋ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಬೇರೆ ಇವತ್ತಿನ ಇಂಪಾರ್ಟೆಂಟ್ ಸುದ್ದಿಗಳಿಗೆ ಹೋಗೋದಕ್ಕಿಂತ ಮುಂಚೆ ಒಂದು ಅಲರ್ಟ್ ಅನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಕೆಲವರು ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳ್ತಾ ಇದ್ದೀರಿ, ಅದೇನಂದ್ರೆ ನನ್ನ ವಾಟ್ಸ್ಆಪ್ ನಂಬರ್ ಅಂತ ಮೆಸೇಜ್ ಬರ್ತಾ ಇದೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ. ನಿಮ್ಗೆ ಎಲ್ಲಿ ಬಂತೋ ಗೊತ್ತಿಲ್ಲ, ಇನ್ಸ್ಟಾಗ್ರಾಮ್ ಅಲ್ಲಿ ಬಂತೋ ಅಥವಾ ಯೂಟ್ಯೂಬ್ ಅಲ್ಲಿ ಬಂದಿದೆಯೋ, ಆದ್ರೆ ಇವೆಲ್ಲ ಸ್ಕ್ಯಾಮರ್ಸ್, ನಾನಲ್ಲ. ನಾನು ಯಾರನ್ನು ನಿಮ್ಮ ವಾಟ್ಸ್ಆಪ್ ನಂಬರ್ ಕೇಳೋದಾಗ್ಲಿ ಅಥವಾ ನನ್ನ ವಾಟ್ಸ್ಆಪ್ ನಂಬರ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋದಾಗ್ಲಿ ಯಾವ್ದನ್ನು ಕೂಡ ಮಾಡಲ್ಲ. ಹಂಗೇನಾದ್ರೂ ವಿಷಯ ತಿಳಿಸೋದಿದ್ರೆ ವಿಡಿಯೋದ ಮೂಲಕನೇ ತಿಳಿಸಿರ್ತೀನಿ. ಹಾಗಾಗಿ ಖಂಡಿತ ಅಂತ ಯಾರಿಗೂ ಕೂಡ ರೆಸ್ಪಾಂಡ್ ಮಾಡಕ್ ಹೋಗ್ಬೇಡಿ. ನಮ್ಮ ಹೆಸರು ಹೇಳ್ಕೊಂಡು ಅವ್ರೇನಾದ್ರೂ ಡಿಮ್ಯಾಂಡ್ಸ್ ಅನ್ನ ಮಾಡಿದ್ರೆ ಖಂಡಿತ ಅವುಗಳಿಗೆ ಬೆಲೆ ಕೊಡಬೇಡಿ. ಅವರೆಲ್ಲರೂ ಕೂಡ ಸ್ಕ್ಯಾಮರ್ಸ್ ಇರ್ತಾರೆ, ನಾವಲ್ಲ. ಇಲ್ಲಿವರೆಗೂ ನಾವು ಯಾರನ್ನು ಕಾಂಟ್ಯಾಕ್ಟ್ ಮಾಡೋಂತ ಪ್ರಯತ್ನ ಮಾಡಿಲ್ಲ. ಹಂಗೇನಾದ್ರೂ ಇಂಪಾರ್ಟೆಂಟ್ ವಿಷಯನ ತಿಳಿಸೋದಿದ್ರೆ ಅದನ್ನ ವಿಡಿಯೋದ ಮೂಲಕನೇ ತಿಳಿಸಿರ್ತೀನಿ. ಹಾಗಾಗಿ ಯಾರಿಗೂ ಕೂಡ ರಿಪ್ಲೈ ಮಾಡಕ್ ಹೋಗ್ಬೇಡಿ, ಅಂತವ್ರನ್ನ ಬ್ಲಾಕ್ ಮಾಡಿ ಜೊತೆಗೆ ರಿಪೋರ್ಟ್ ಕೂಡ ಮಾಡಿ. ಇಂತಹ ಸ್ಕ್ಯಾಮ್ಗಳಿಗೆ ಬಲಿಯಾಗಬೇಡಿ, ಹುಷಾರಾಗಿರಿ. ಬನ್ನಿ ವಿಡಿಯೋದ ಮೈನ್ ಕಂಟೆಂಟ್ಗೆ ಹೋಗೋಣ. ಬೇರೆ ನಿನ್ನೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಇಲ್ಲಿ ನೋಡಬಹುದು ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ನಾವು ನಿನ್ನೆ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ಆದ್ರೆ ಚಾರ್ಟ್ ನೋಡಿದ್ರೆ ಎಷ್ಟು ವಾಲಟೈಲ್ ಸೆಷನ್ ಕಂಡು ಬಂದಿದೆ ನೋಡಬಹುದು. ಗ್ಯಾಪ್ ಅಪ್ ಓಪನಿಂಗ್ ಆದ ನಂತರ ಒಳ್ಳೆ ಪರ್ಫಾರ್ಮೆನ್ಸ್, ಮತ್ತೆ ಡೌನ್ ಫಾಲ್, ಮತ್ತೆ ಒಳ್ಳೆ ರ್ಯಾಲಿ ಕೂಡ ಬಂದಿದೆ, ಅಗೇನ್ ಕೊನೆಯಲ್ಲಿ ಡೌನ್ ಫಾಲ್. ಇಲ್ಲಿ ವಾಲಟೈಲ್ ಸೆಷನ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ನಿನ್ನೆ ಕಂಡು ಬಂದಿದೆ, ಫೈನಲಿ ಫ್ಲಾಟ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಈಗಿನ ಸ್ಟಾಕ್ ಪರ್ಫಾರ್ಮೆನ್ಸ್ ಅನ್ನ ನೋಡೋದಾದ್ರೆ ಇಲ್ಲಿ ಕೂಡ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ, ಆದ್ರೆ 23 points ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ನಾಸ್ಟಾಕ್. ಇಲ್ಲಿ ಕೂಡ ಸೇಮ್ ವಾಲಟೈಲ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ಇದರಲ್ಲಿ ಡೌ ಜೋನ್ಸ್ಗಿಂತ ಕಡಿಮೆ ವಾಲಟಲಿಟಿ ಇಲ್ಲಿದೆ. ಹಾಗೆ ಎಡಿಆರ್ ಗಳ ಪರ್ಫಾರ್ಮೆನ್ಸ್ ಅನ್ನ ನೋಡೋದಾದ್ರೆ ಐಸಿಐಸಿ ಬ್ಯಾಂಕ್ ಎಡಿಆರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಇನ್ಫೋಸಿಸ್ ಫ್ಲಾಟ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ, HDFC ಕೂಡ ತನಗೆ ಪರ್ಫಾರ್ಮ್ ಮಾಡಿದೆ 2%ಗಿಂತ ಜಾಸ್ತಿ, ವಿಪ್ರೋದಲ್ಲಿ 1%ಗಿಂತ ಜಾಸ್ತಿ ರ್ಯಾಲಿ ಕಂಡು ಬಂದಿದೆ. ಎಡಿಆರ್ ಗಳ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಅಂತ ಹೇಳ್ಬೋದು. ನಿನ್ನೆಯಲ್ಲಿ ಡಾಕ್ಟರ್ ರೆಡ್ಡಿಸ್ ಕೂಡ 0.5% ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ ಗಳ ಬಗ್ಗೆ ಅಪ್ಡೇಟ್ ಗೆ ಬರೋದಾದ್ರೆ ಮೊದಲಿಗೆ FSN ಇಕಾಮರ್ಸ್ ಅಥವಾ ನೈಕಾ ಸುದ್ದಿಯಲ್ಲಿರುತ್ತೆ, ಇದರ ಜೊತೆ ಮೆಟ್ರೋಬ್ರ್ಯಾಂಡ್ಸ್ ಈ ಎರಡು ಷೇರುಗಳು ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಫುಟ್ ಲಾಕರ್ ನೋಡಬಹುದು, ಇದು ಅಮೆರಿಕದ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ, USD ಅಲ್ಲಿ ಇದೆ ನೋಡಬಹುದು. ಈ ಕಂಪನಿ ಜೊತೆ ಮೆಟ್ರೋಬ್ರ್ಯಾಂಡ್ಸ್ ಹಾಗೂ ನೈಕಾ ಎರಡು ಕಂಪನಿಗಳು ಕೂಡ ಒಪ್ಪಂದವನ್ನು ಮಾಡ್ಕೊಂಡಿದ್ದಾವೆ. ಅಂದ್ರೆ ಫುಡ್ ಲಾಕರ್ಸ್ ನ ಪ್ರಾಡಕ್ಟ್ ಗಳನ್ನ ಇಂಡಿಯಾದಲ್ಲಿ ಮಾರಾಟ ಮಾಡ್ಲಿಕ್ಕೆ ಅಥವಾ ಇ ಕಾಮರ್ಸ್ ಸೈಟ್ ಅನ್ನ ಮ್ಯಾನೇಜ್ ಮಾಡ್ಲಿಕ್ಕೆ ನೈಕಾ ಜೊತೆ ಒಪ್ಪಂದವನ್ನ ಮಾಡ್ಕೊಂಡಿದೆ. ಆ ಕಾರಣಕ್ಕಾಗಿ ನೈಕಾ ಹಾಗೂ ಮೆಟ್ರೋ ಬ್ರ್ಯಾಂಡ್ಸ್ ಎರಡು ಕೂಡ ಸುದ್ದಿಯಲ್ಲಿರುತ್ತವೆ, ಇವುಗಳನ್ನ ಅಬ್ಸರ್ವ್ ಮಾಡಬಹುದು ಇವತ್ತು ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಇರುತ್ತೆ ಅಂತ. ಈಗ ನೆಕ್ಸ್ಟ್ ಆಗ್ಗೆ ಬರೋದಾದ್ರೆ ICICI ಸೆಕ್ಯೂರಿಟೀಸ್ ಈ ಹಿಂದೆ ಡಿಲಿಸ್ಟಿಂಗ್ ಬಗ್ಗೆ ನ್ಯೂಸ್ ಗಳು ಬಂದಿತ್ತು. ಈಗ ಅದ್ರ ಬಗ್ಗೆ ಕಂಪನಿಯ ಬೋರ್ಡ್ ಅಲ್ಲಿ ಹಲವಾರು ಡಿಸಿಷನ್ ಗಳನ್ನ ತಗೊಂಡಿದ್ದಾರೆ ಆಕ್ಚುಲಿ. ಆ ಕಾರಣಕ್ಕಾಗಿ ICICI ಸೆಕ್ಯೂರಿಟೀಸ್ ಸುದ್ದಿಯಲ್ಲಿರುತ್ತೆ, ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನೆಕ್ಸ್ಟ್ ಅಲ್ಟ್ರಾಟೆಕ್ ಸಿಮೆಂಟ್ ಕಂಪನಿ ತನ್ನ ಮ್ಯಾನುಫ್ಯಾಕ್ಚರಿಂಗ್ ಕೆಪಾಸಿಟಿಯನ್ನ ಜಾಸ್ತಿ ಮಾಡ್ಕೊಳ್ಳೋ ಕಡೆ ಕೂತ್ಕೊಳ್ತಾ ಇದೆ. ಆ ನಿಟ್ಟಿನಲ್ಲಿ 170 crore ಮೌಲ್ಯದ ಸಿಮೆಂಟ್ ಗ್ರೈಂಡಿಂಗ್ ಕೆಪಾಸಿಟಿ ಇರುವಂತಹ ಅಸೆಟ್ ಅನ್ನ ಪರ್ಚೇಸ್ ಮಾಡಿದೆ. ಆ ಕಾರಣಕ್ಕಾಗಿ ಅಲ್ಟ್ರಾಟೆಕ್ ಕೂಡ ಇವತ್ತು ಸುದ್ದಿಯಲ್ಲಿರುತ್ತೆ, ಇದನ್ನು ಕೂಡ ನಿಮ್ಮ ರಡಾರ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಮಾರ್ಕೆಟ್ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡುತ್ತೆ ಅಂತ. ನೆಕ್ಸ್ಟ್ ಡಿಕ್ಸಾನ್ ಟೆಕ್ನಾಲಜೀಸ್ ಇವತ್ತು ಸುದ್ದಿಯಲ್ಲಿರುತ್ತೆ, ಕಾರಣ ಇಕ್ರಾ ಇದರ ರೇಟಿಂಗ್ ಅನ್ನ ಅಪ್ಗ್ರೇಡ್ ಮಾಡಿದ್ದಾರೆ ಸ್ಟೇಬಲ್ ಇಂದ ಪಾಸಿಟಿವ್ ಗೆ. ಹಾಗಾಗಿ ಡಿಕ್ಸಾನ್ ಟೆಕ್ ಕೂಡ ಸುದ್ದಿಯಲ್ಲಿರುತ್ತೆ, ಇದರ ಪರ್ಫಾರ್ಮೆನ್ಸ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನೆಕ್ಸ್ಟ್ ಟಾಟಾ ಮೋಟಾರ್ಸ್, ಟಾಟಾ ಮೋಟಾರ್ಸ್ ಅಂತೂ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ, ನಿಮಗೆ ಗೊತ್ತಿದೆ. ನಿನ್ನೆ ಆಲ್ ಟೈಮ್ ಹೈ ಅನ್ನು ಅಚೀವ್ ಮಾಡಿದೆ, ಇವತ್ತು ಕೂಡ ಟಾಟಾ ಮೋಟಾರ್ಸ್ ಫೋಕಸ್ ಅಲ್ಲಿ ಇರುತ್ತೆ, ಕಾರಣ ಟಾಟಾ ಟೆಕ್ ಇವತ್ತು ಲಿಸ್ಟ್ ಆಗ್ತಿದೆ. ನೋಡೋಣ ಟಾಟಾ ಮೋಟಾರ್ಸ್ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಇವತ್ತು ಅಂತ. ಹಾಗೆ ಇನ್ನು IPOಗಳ ವಿಚಾರಕ್ಕೆ ಬರೋದಾದ್ರೆ ಇವತ್ತು 3 IPOಗಳು ಲಿಸ್ಟ್ ಆಗ್ತಾ ಇದಾವೆ, ಟಾಟಾ ಟೆಕ್, ಗಾಂಧಾರ್ ಹಾಗೂ ಫೆಡ್ ಬ್ಯಾಂಕ್. ಫ್ಲೈಯರ್ ನಾಳೆ ಇರುತ್ತೆ, ಈಗಾಗಲೇ ಇವುಗಳ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅನ್ನ ನಿನ್ನೆ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ, ಅದರ ನಂತರ ಯಾವುದೇ ರೀತಿಯ ಚೇಂಜಸ್ ಆಗಿಲ್ಲ. ನೋಡೋಣ ಸಾಧ್ಯವಾದ್ರೆ ಲಿಸ್ಟ್ ಆದ್ಮೇಲೆ ಎಷ್ಟಕ್ಕೆ ಲಿಸ್ಟ್ ಆಗ್ತವೆ ನೋಡಿಕೊಂಡು ಅದನ್ನು ಕೂಡ ಕವರ್ ಮಾಡೋಣ. ಆಸ್ ಆಫ್ ನೌ ಫೆಡ್ ಬ್ಯಾಂಕ್ ಅನ್ನು ಹೊರತುಪಡಿಸಿ ಉಳಿದ IPOಗಳ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಚೆನ್ನಾಗಿದೆ, ಎಲ್ಲನೂ ಕೂಡ ಒಳ್ಳೆ ಲಾಭವನ್ನು ಕೊಡುವಂತ ಎಕ್ಸ್ಪೆಕ್ಟೇಷನ್ ಇದೆ. ಆದ್ರೆ ಲಾಭ ಎಷ್ಟು ಪ್ರಮಾಣದಲ್ಲಿ ಇರುತ್ತೆ ಅದು ಈಗ ಇರುವಂತಹ ಕುತೂಹಲ. ಆಲ್ಮೋಸ್ಟ್ ಲಾಭ ಕೊಡೋದು ಫಿಕ್ಸ್ ಅಂತಾನೆ ಹೇಳ್ಬೋದು, ಬಟ್ ಆ ಲಾಭ ಯಾವ ಪ್ರಮಾಣದಲ್ಲಿ ಇರುತ್ತೆ ಅನ್ನೋದು ಈಗ ಇರುವಂತಹ ಕುತೂಹಲ. ನೋಡೋಣ ಎಷ್ಟಿರುತ್ತೆ ಅಂತ. ಇಲ್ಲಿ ನೆಕ್ಸ್ಟ್ ಆಯಿಲ್ ಪ್ರೈಸ್, ಇವತ್ತು ಆಯಿಲ್ ಪ್ರೈಸ್ ತುಂಬಾನೇ ಫೋಕಸ್ ಅಲ್ಲಿ ಇರುತ್ತೆ, ಕಾರಣ OPEC+ ಮೀಟಿಂಗ್ ಇದೆ ಇವತ್ತು. ಮೀಟಿಂಗ್ ನ ಔಟ್ಕಮ್ ಏನಿರುತ್ತೆ
ಅದರ ಮೇಲೆ ಮಾರ್ಕೆಟ್ ರಿಯಾಕ್ಷನ್ ಮಾಡುತ್ತೆ. ಇನ್ ಕೇಸ್ ಡ್ಯೂರಿಂಗ್ ದ ಮಾರ್ಕೆಟ್ ಏನಾದರೂ ಮೀಟಿಂಗ್ ನ ಔಟ್ಕಮ್ ಬಂದ್ರೆ ಇಮಿಡಿಯೇಟ್ ರಿಯಾಕ್ಷನ್ ಕೂಡ ಕಂಡು ಬರಬಹುದು. ಇನ್ ಕೇಸ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಇದ್ರ ಬಗ್ಗೆ ಅಪ್ಡೇಟ್ ಬಂದ್ರೆ ಅದಕ್ಕೆ ರಿಯಾಕ್ಷನ್ ನಾಳೆ ಮಾರ್ಕೆಟ್ ಅಲ್ಲಿ ಕಂಡು ಬರುತ್ತೆ. ನೋಡೋಣ ಯಾವ ರೀತಿ ಡಿಸಿಷನ್ ತಗೊಳ್ತಾರೆ ಮೀಟಿಂಗ್ ಅಲ್ಲಿ ಅಂತ. ಖಂಡಿತ ಇದ್ರ ಮೇಲೆ ನಿಮ್ಮ ಗಮನ ಇರಲಿ, ಯಾಕಂದ್ರೆ ಇಮಿಡಿಯೇಟ್ಲಿ ಮಾರ್ಕೆಟ್ ಕೂಡ ಅದಕ್ಕೆ ರಿಯಾಕ್ಟ್ ಮಾಡಬಹುದು. ನೆಕ್ಸ್ಟ್ FIS DIS ಆಕ್ಟಿವಿಟೀಸ್ ನೋಡಬಹುದು. ನಿನ್ನೆ FIS 2600 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. DIS 134 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಒಳ್ಳೆ ಇನ್ಫ್ಲೋ ಅಂತಾನೆ ಹೇಳ್ಬೋದು FIS ಕಡೆಯಿಂದ ನಿನ್ನೆ. ಹಾಗಾಗಿ ಮಾರ್ಕೆಟ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತು ನಿನ್ನೆ. ಯಾಕಂದ್ರೆ ಎಲ್ಲಾ ಕಡೆ ಬೈಯಿಂಗ್ ಬಂದ್ರೆ ಅಬ್ವಿಯಸ್ಲಿ ಮಾರ್ಕೆಟ್ ಕೂಡ ಚೆನ್ನಾಗಿ ರಿಯಾಕ್ಟ್ ಮಾಡುತ್ತೆ. ಅದರ ಟ್ರೇಲರ್ ಅನ್ನ ನಿನ್ನೆ ನೋಡಿದ್ದೀವಿ. ಓವರ್ ಆಲ್ ಹೇಳ್ಬೇಕಂತಂದ್ರೆ FIS ಕಮ್ ಬ್ಯಾಕ್ ಮಾಡ್ತಿದ್ದಾರೆ ಸ್ಲೋ ಆಗಿ ಅಂತ ಹೇಳ್ಬೋದು. ನೋಡೋಣ ಇವರ ಕಮ್ ಬ್ಯಾಕ್ ಎಷ್ಟು ಮಟ್ಟಿಗೆ ಇರುತ್ತೆ ಅಂತ. ನೆಕ್ಸ್ಟ್ ಗಿಫ್ಟ್ ನಿಫ್ಟಿ 32 ಪಾಯಿಂಟ್ಸ್ ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಾ ಇದೆ. ಸೊ ಖಂಡಿತ ಇದು ನಮ್ಮ ಮಾರ್ಕೆಟ್ ಕೂಡ ಪಾಸಿಟಿವ್ ಆಗಿ ಓಪನ್ ಆಗುವ ಅಂತ ಇಂಡಿಕೇಶನ್ ಅನ್ನ ಕೊಡ್ತಾ ಇದೆ. ಜೊತೆಗೆ ಡೌ ಜೋನ್ಸ್ ಕೂಡ ನೋಡಬಹುದು, 84 ಪಾಯಿಂಟ್ಸ್ ಪಾಸಿಟಿವ್ ಇದೆ. ಅಂದ್ರೆ ಫ್ಯೂಚರ್ಸ್ ಡೌ ಜೋನ್ಸ್ ಆಗಿ ನಾಸ್ಟಾಕ್ ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ ನಿನ್ನೆ. ಆದ್ರೆ ಡೌ ಜೋನ್ಸ್ ಫ್ಯೂಚರ್ಸ್ ನೋಡಬಹುದು 84 ಪಾಯಿಂಟ್ಸ್ ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಿದೆ. ಜೊತೆಗೆ ನಮ್ಮ ಗಿಫ್ಟ್ ನಿಫ್ಟಿ ಕೂಡ 32 ಪಾಯಿಂಟ್ಸ್ ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಿದೆ. ಇದು ಎರಡು ಏನನ್ನ ತೋರಿಸ್ತಿದೆ ಅಂದ್ರೆ ಮೇಬಿ ನಮ್ಮ ಮಾರ್ಕೆಟ್ ಕೂಡ ಇವತ್ತು ಪಾಸಿಟಿವ್ ಆಗಿ ಓಪನ್ ಆಗುವ ಲಕ್ಷಣವನ್ನ ತೋರಿಸ್ತಾ ಇದೆ. ನೋಡೋಣ ಯಾವ ರೀತಿ ಓಪನ್ ಆಗುತ್ತೆ ಅಂತ. ಯಾಕಂದ್ರೆ ಇನ್ನು ಸಾಕಷ್ಟು ಸಮಯ ಇದೆ. ಇನ್ ಬಿಟ್ವೀನ್ ಯಾವ್ದಾದ್ರು ಬಿಗ್ ನ್ಯೂಸ್ ಬಂದ್ರೆ ಅದಕ್ಕೆ ಇಮಿಡಿಯೇಟ್ಲಿ ರಿಯಾಕ್ಷನ್ ಕೂಡ ಮಾಡಬಹುದು. ಆಸ್ ಆಫ್ ನೌ ಅಂತ ನ್ಯೂಸ್ ಕಂಟಿನ್ಯೂ ಆದ್ರೆ ಖಂಡಿತ ಪಾಸಿಟಿವ್ ಆಗಿ ಓಪನ್ ಆಗುವಂತ ಚಾನ್ಸಸ್ ಜಾಸ್ತಿ ಇದೆ. ನೋಡೋಣ, ಓಪ್ ಇಟ್ಕೊಳ್ಳೋಣ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕೂಡ ಮಾರ್ಕೆಟ್ ಅಲ್ಲಿ ಬರಬಹುದು ಅಂತ. ಆದ್ರೆ ಸಾಕಷ್ಟು ನ್ಯೂಸ್ ಗಳು ಬರೋದಿದೆ, ಅದು ಕೂಡ ಇಂಪ್ಯಾಕ್ಟ್ ಮಾಡಬಹುದು. ಇಲ್ಲರೆ ಕೊನೆಯಲ್ಲಿ ಮತ್ತೊಮ್ಮೆ ರಿಪೀಟ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ, ನಾನು ಯಾರನ್ನು ವಾಟ್ಸ್ಆಪ್ ನಂಬರ್ ಕೇಳೋದಾಗ್ಲಿ ಅಥವಾ ನನ್ನ ವಾಟ್ಸ್ಆಪ್ ನಂಬರ್ ಕೊಡೋದಾಗ್ಲಿ ಮಾಡೋದಿಲ್ಲ. ಯಾವ್ದಾದ್ರು ಮೆಸೇಜ್ ಬಂದಿದೆ ಅಂದ್ರೆ ಅದು ಸ್ಕ್ಯಾಮರ್ಸ್ ಆಗಿರ್ತಾರೆ ಅಂತವ್ರಿಗೆ ರಿಪ್ಲೈ ಮಾಡಬೇಡಿ, ಬ್ಲಾಕ್ ಮಾಡಿ ಹಾಗೂ ರಿಪೋರ್ಟ್ ಮಾಡಿ. ನಾನೇನೇ ಮೆಸೇಜ್ ಅನ್ನ ಕೊಡೋದಾದ್ರೂ ವಿಡಿಯೋದ ಮೂಲಕನೇ ಕೊಡ್ತೀನಿ, ಬೇರೆ ಯಾವ ರೀತಿಯಲ್ಲೂ ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡೋದಿಲ್ಲ. ಸೊ ಅವರೆಲ್ಲ ಕೂಡ ಬೇರೆ ರೀತಿಯಲ್ಲಿ ಪ್ರಯತ್ನ ಪಡೋರು, ಸ್ಕ್ಯಾಮರ್ಸ್, ಅವರಿಂದ ದೂರ ಇರಿ. ಸರಿ ಗೆಳೆಯರೆ, ಸಾಕಷ್ಟು ಅಪ್ಡೇಟ್ಗಳನ್ನ ಕವರ್ ಮಾಡುವಂತ ಪ್ರಯತ್ನ ಮಾಡಿದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.